ಎಫೆಸ 1:7, ಈತನು ನಮಗೋಸ್ಕರ ತನ್ನ ರಕ್ತವನ್ನು ಸುರಿಸಿದ್ದರಿಂದ ನಮ್ಮ ಅಪರಾಧಗಳು ಪರಿಹಾರವಾಗಿ ನಮಗೆ ಬಿಡುಗಡೆ ಆಯಿತು. ಇದು ದೇವರ ಕೃಪಾತೀಶವೇ. ರಕ್ತದ ಬಲವನ್ನು ಬಿಡುಗಡೆ ಮಾಡುವುದು, ರಿಲೀಸಿಂಗ್ ದ ಪವರ್ ಆಫ್ ದ ಬ್ಲಡ್. ನನ್ನ ಮನಸ್ಸನ್ನು, ಚಿಂತನೆಗಳನ್ನು ಯೇಸುವಿನ ರಕ್ತದಲ್ಲಿ ಮರೆ ಮಾಡಿಕೊಳ್ಳುತ್ತೇನೆ. ನನ್ನ ಮನೆ, ಮುಂಬಾಗಿಲು, ಆಸ್ತಿಯನ್ನೆಲ್ಲ ಯೇಸುವಿನ ರಕ್ತದಲ್ಲಿ ಮರೆ ಮಾಡುತ್ತೇನೆ. ನಾನು ಯೇಸುವಿನ ರಕ್ತದಿಂದ ಸೈತಾನನನ್ನು ಮೇಲ್ಗೊಳ್ಳುತ್ತೇನೆ. ನಾನು ಯೇಸುವಿನ ರಕ್ತವನ್ನು ಪ್ರೋಕ್ಷಿಸಿಕೊಂಡು ಕೃಪೆ ಮತ್ತು ಹೇರಳವಾದ ಸಮಾಧಾನವನ್ನು ಪಡೆಯುತ್ತೇನೆ. ಶಾಶ್ವತವಾದ ಯೇಸುವಿನ ಒಡಂಬಡಿಕೆ ರಕ್ತದಿಂದ ನಾನು ಪರಿಪೂರ್ಣನಾಗಿದ್ದೇನೆ. ನಾನು ಯೇಸುವಿನ ರಕ್ತದಿಂದ ದೇವರ ಸಮಕ್ಷಮಕ್ಕೆ ಹೋಗಲು ಧೈರ್ಯವುಳ್ಳವನಾಗಿದ್ದೇನೆ. ನನ್ನ ಮನೋನೇತ್ರವು ಯೇಸುವಿನ ರಕ್ತದಿಂದ ತೊಳೆಯಲ್ಪಟ್ಟಿದೆ. ನಾನು ಕ್ರಿಸ್ತನ ಶರೀರವನ್ನು, ರಕ್ತವನ್ನು ಕುಡಿಯುವುದರಿಂದ ನನಗೆ ಪರಿಪೂರ್ಣ ಜೀವ ಬಂದಿದೆ. ಯೇಸುವಿನ ರಕ್ತದಿಂದ ನನಗೆ ಬಿಡುಗಡೆ ದೊರಕಿದೆ. ಯೇಸುವಿನ ರಕ್ತದಿಂದ ಎಲ್ಲ ದುಷ್ಟಶಕ್ತಿ ಬಲದಿಂದ ಬಿಡುಗಡೆಯಾಗಿದ್ದೇನೆ. ಯೇಸುವಿನ ರಕ್ತದಿಂದ ನಾನು ಎಲ್ಲ ಭಯವನ್ನು, ಯಾತನೆಯನ್ನು ಗದರಿಸುತ್ತೇನೆ. ರಕ್ತದಿಂದ ನನಗೆ ದೈವಿಕ ಸಮಾಧಾನ ದೊರಕಿದೆ. ಯೇಸುವಿನ ರಕ್ತದಿಂದ ಹೊಸ ಒಡಂಬಡಿಕೆ ಆಶೀರ್ವಾದಗಳನ್ನು ಪಡೆಯುವೆನು. ಯೇಸುವಿನ ರಕ್ತದಿಂದ ಸ್ವಸ್ಥತೆ ಮತ್ತು ಒಳ್ಳೆ ಆರೋಗ್ಯವನ್ನು ಪಡೆಯುವೆನು. ಯೇಸುವಿನ ರಕ್ತದಿಂದ ಅಭಿವೃದ್ಧಿ ಹಾಗೂ ಅದ್ಭುತಗಳನ್ನು ಪಡೆಯುವೆನು. ಯೇಸುವಿನ ರಕ್ತದಿಂದ ಬಿಡುಗಡೆಯನ್ನು ಪಡೆಯುವೆನು. ಯೇಸುವಿನ ರಕ್ತದಿಂದ ಪರಿಪೂರ್ಣವಾದ ಅಭಿಷೇಕ ಮತ್ತು ಪವಿತ್ರಾತ್ಮನನ್ನು ಪಡೆದಿದ್ದೇನೆ. ಯೇಸುವಿನ ರಕ್ತವು ನನ್ನ ರಕ್ಷಣೆ ಮತ್ತು ಬಿಡುಗಡೆಯನ್ನು ಸಾಕ್ಷೀಕರಿಸುವುದು. ಯೇಸುವಿನ ರಕ್ತವು ಸಕಲ ಪಾಪವನ್ನು ಶುದ್ಧೀಕರಿಸಿ ನನ್ನನ್ನು ಕ್ಷಮಿಸಿದೆ. ಯೇಸುವಿನ ರಕ್ತವು ನನ್ನ ಜಯವಾಗಿದೆ, ಜಯ ಕೊಡುವುದು. ಯೇಸುವಿನ ರಕ್ತವು ನನ್ನ ಅಪರಾಧ ಅವಮಾನವನ್ನು ನಿವಾರಿಸಿದೆ. ಯೇಸುವಿನ ರಕ್ತವು ನನ್ನ ಪೂರ್ವಿಕರ ಬೇನೆಗಳನ್ನು, ರೋಗಗಳನ್ನು ಮುರಿದಿದೆ. ಯೇಸುವಿನ ರಕ್ತದಿಂದ ನನ್ನ ಹೃದಯವು ಶುದ್ಧೀಕರಿಸಲ್ಪಟ್ಟು ತೊಳೆದಿದೆ. ಯೇಸುವಿನ ರಕ್ತದಿಂದ ಆಪಾದಕನು, ಶೋಧಕನು, ಸುಳ್ಳುಗಾರನು, ದೂರುಗಾರನು ಕದ್ದುಕೊಳ್ಳುವುದಕ್ಕೂ, ನಾಶ ಮಾಡುವುದಕ್ಕೂ, ಕೊಯ್ಯುವುದಕ್ಕೆ ಬರುವ ಎಲ್ಲ ಸೈತಾನನ ತಂತ್ರಗಳನ್ನು ನನ್ನ ಸಹೋದರ ಸಹೋದರಿಯರಿಂದ ಮುಟ್ಟದಂತೆ ಗದರಿಸುತ್ತೇನೆ. ಪ್ರಕಟಣೆ 12:10. ಹಗಲಿರುಳು ನಮ್ಮ ಸಹೋದರರ ಮೇಲೆ, ನಮ್ಮ ದೇವರ ಮುಂದೆ ದೂರು ಹೇಳಿದ ದೂರುಗಾರನು ದಬ್ಬಲ್ಪಟ್ಟಿದ್ದಾನೆ. 11, ಅವರು ಪ್ರಾಣದ ಮೇಲಿನ ಪ್ರೀತಿಯನ್ನು ತೊರೆದು ಮರಣಕ್ಕೆ ಹಿಂಜರಿಯದೆ ಯಜ್ಞದ ಕುರಿಯದಾತನ ರಕ್ತದಿಂದಲೂ ತಮ್ಮ ಸಾಕ್ಷಿಯ ನುಡಿಯಿಂದಲೂ ಅವನನ್ನು ಜಯಿಸಿದರು. ಪ್ರಿಯರೇ, ಈ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಯೇಸುವಿನ ರಕ್ತದ ಮುಖಾಂತರ ನೀವು ಹರಕೆ ಮಾಡುವಾಗ ರಕ್ತದಲ್ಲಿರುವಂಥ ಅಭಿಷೇಕವನ್ನು ನೀವು ಬಿಚ್ಚುವರಾಗಿರುತ್ತೀರಿ. ಕರ್ತನು ನಿಮ್ಮನ್ನು ಆಶೀರ್ವದಿಸಲಿ. ಅನುದಿನ ಇದನ್ನು ಅಭ್ಯಾಸ ಮಾಡಿಕೊಳ್ಳಿರಿ ಪ್ರಿಯರೇ.